ನಿನ್ನ ಕಪಟ ನಾಟಕದಲ್ಲಿ ಎಷ್ಟು ಜನ ಯೌವನದ ಹೆಣ್ಣುಗಳನ್ನು ಹಾಳು ಮಾಡಿರಿವೆ. ಲೆಕ್ಕವಿದೆಯ ದುಡ್ಡಿಗೆ ಏಕೆ ಬೇಕು ಹೂವಿನ ಲೆಕ್ಕ? ಮಕ್ಕಳನ್ನು ಹಿಡಿದು ಮಾತ್ರ ಗೊತ್ತು. ಈ ಕರ್ಮೇಂದ್ರ ಕೈಯಿಂದ ತಾಳಿ ಕಟ್ಟಿಕೊಳ್ಳೋ ಹೆಣ್ಣು ಮೊದಲೇ ಹುಟ್ಟಿದ ಈ ಪ್ರಪಂಚದಲ್ಲಿ. ಈ ಹುಲಿಯನ್ನು ಕೊಲೆ ಮಾಡುವ ಗಂಡು ಮೊದಲೇ ಹುಟ್ಟಿದ ಈ ಸಮಾಜದಲ್ಲಿ. ಈ ಊರಿಗೆ ನಾನೇ ರೌಡಿ. ಈ ರೌಡಿ ಕಣ್ಣಿಟ್ಟು ಹೆಣ್ಣು ವಶವಾಗಲೇಬೇಕು, ಇಲ್ಲ ಯಮನಿಗೆ ತುತ್ತಾಗಲೇಬೇಕು. ಏನಿದು? ಈ ಹುಲಿಯನ್ನೇ ಬೇಟೆಯಾಡಲು ಬಂದ ಬೇಟೆಗಾರನ ನಾನು. ಏ ಕರ್ಮೇಂದ್ರ, ನನಗೆ ಮೋಸ ಮಾಡಿ ನನಗೆ ಕೈ ಕೊಟ್ಟು ಹೋಗ್ತಿದ್ಯಾ? ನಿನ್ನನ್ನು ಅಷ್ಟು ಸುಲಭವಾಗಿ ಬಿಡೋಲ್ಲ ನಾನು. ಬೇಬಿ, ನಿನ್ನನ್ನು ಇಷ್ಟು ಬೇಗ ಸಾಯಿಸಲ್ಲ. ನೀನು ನನ್ನ ಹೇಳಿದ ಮಾತನ್ನ ಕೇಳಿದ್ರೆ ಮಾತ್ರ ನಿನ್ನನ್ನು ಬಿಡ್ತೀನಿ, ಇಲ್ಲಾಂದ್ರೆ ಈ ನನ್ನ ನಾನೇನ್ ಮಾಡ್ಬೇಕು ಹೇಳು? ಏನೂ ಇಲ್ಲ. ಮೊದಲು ನನ್ನ ಕೊರಳಿಗೆ ತಾಳಿ ಕಟ್ಬೇಕು. ನಿನ್ನ ಎಲ್ಲ ಆಸ್ತಿನೂ ನನ್ನ ಹೆಸರು ಮಾಡ್ಬೇಕು. ನಿಂದು ಎಷ್ಟು ಹಣ ಇದೆಯೋ ಅದೆಲ್ಲ ನನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ಬೇಕು. ಅಷ್ಟೇ ಅಲ್ಲ, ನಾಳೆ ಅಕಸ್ಮಾತ್ ನೀನೇನಾದ್ರೂ ಬಿಟ್ಟು ಓಡಿದ್ರೆ ಈ ನನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಗು ನಿನ್ನ ಹೆಸರು ಹೇಳ್ಕೊಂಡು ಈ ಭೂಮಿ ಮೇಲೆ ಬದುಕಬೇಕು. ಇದು ಎಲ್ಲದನ್ನ ನೀನು ಒಪ್ಕೊಂಡ್ರೆ ನೀನಿಲ್ಲಿ ಜೀವಂತವಾಗಿ ಬದುಕ್ತೀಯ, ಅಂದ್ರೆ ಈ ನನ್ನ ಗುಂಡಿಗೆ ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅನ್ನೋ ಮಾತು ಸುಳ್ಳಲ್ಲ. ಕ್ರೋಧಿ ಗೆದ್ದ ಘಟ ಸರ್ಪದೊಂದಿಗೆ ನಾನು ಹೋರಾಡಿದರೆ ಅದು ನನ್ನನ್ನೇ ಕಚ್ಚಿದೆ. ರೂಪ, ನೀನು ನನ್ನ ಪ್ರಿಯತೆ ಮೇಲ್ವೆ ನಿನ್ನ ಕೊರಳಿಗೆ ತಾಳಿ ಕಟ್ಟಬೇಕು ತಾನೆ? ಹೌದು. ಹಾಗಾದರೆ ನಿನ್ನ ಕೈಯಲ್ಲಿರುವ ಪಿಸ್ತೂಲು ದೂರ ಎಸೆದು ಬಿಡು. ದೂರ ಎಸಿಬೇಕಾ? ನನ್ನಷ್ಟು ಪೆಪ್ಪಿ ಅನ್ಕೊಂಡಿದೀಯೇನು? ಚೇಳಿನ ವಿದ್ಯೆ ಕಲ್ತ ಮೇಲೆ ನಾ ಹಾವಿನ ಮುತ್ತಿಗೆ ಕೈ ಹಾಕ್ಬೇಕು. ನಾನು ನನ್ನ ಮೇಲೆ ನಂಬಿಕೆ ಇಲ್ವೇ ನಿನಗೆ? ಅಯ್ಯೋ ದೇವ್ರೇ, ಇಷ್ಟು ನಂಬಿದ್ದಕ್ಕೆ ಕೊಟ್ಟಿದ್ದಿಲ್ಲ ನನ್ನ ಕಾಣಿಕೆ. ಇದಕ್ಕಿಂತ ನಂಬಿಕೆ ಬೇಕಾ? ನಂಬಿಕೆ ಇಲ್ಲ, ನಂಬ್ತೀನಿ. ನೀ ನನ್ನ ಕೊಳ್ಳಿಗೆ ತಾಳಿ ಕಟ್ತೀನಿ ಅಂದ್ರೆ ಮಾತ್ರ ನಂಬಿಕೆ. ನೀನು ನನ್ನ ಹೆಂಡತಿ ಆಗ್ಬೇಕಾದವನು, ನಾನು ನಿನ್ನ ಗಂಡನಾಗಬೇಕಾದವನು. ನಮ್ಮಿಬ್ಬರಲ್ಲಿ ಅಪನಂಬಿಕೆ ಬೇಡ. ಇವತ್ತಿನಿಂದ ನನ್ನ ಎಲ್ಲ ಕೆಟ್ಟ ಬುದ್ಧಿ ಸುಟ್ಟು ಹೋದವು. ನೀನೇ ನನ್ನ ಹೆಂಡತಿ. ಮೊದಲು ನಿನ್ನ ಕೈ ಪಿಸ್ತೂಲು ದೂರ ಎಸೆದು ಬಿಡು. ಹೆತ್ತ ರಾಣಿಯಾಗಿ ಹೇಳ್ತೇನೆ, ನಿನ್ನ ಕೊರಳಿಗೆ ತಾಳಿ ಕಟ್ತೀನಿ ಅಂತ. ನಿನ್ ಮೇಲೆ ನನಗೆ ಈಗ ನಂಬಿಕೆ ಬಂದಿದೆ. ನೀವು ನನಗೆ ಮೋಸ ಮಾಡ್ತಾನೆ. ನನ್ನ ಕೊರಳಿಗೆ ತಾಳಿ ಕಟ್ಟಿ ಈ ನನ್ನ ಮಗುವಿಗೆ ಅಪ್ಪ ಆಗ್ತೀರಲ್ವಾ? ನನ್ನ ಕೊರಳಿಗೆ ಈಗಲೇ ತಾಳಿ ಕಟ್ತೀರಾ? ವಿರಸದಲ್ಲಿ ನನ್ನ ಮನಕ್ಕೆ ವಿಷಾದ ನೀಡುವೆ.
ತಾಳಿ ಆಮೇಲೆ ಕಟ್ತೇನೆ. ವಿರಸ ಬರೆದು ನನ್ನೊಂದಿಗೆ ಸರಸ ಮಾಡು. ಓಕೆ ಓಕೆ, ನೀನ್ ನನ್ ಗಂಡ ಆಗ್ತಿ ಅಂದ್ಮೇಲೆ ನೀನ್ ಹೇಳ್ದಾಗನೆ ನಾನ್ ಕೇಳ್ತೀನಿ. ಹುಲಿಯ ಬಾಯಿಗೆ ಸಿಕ್ಕಾಗ ತಪ್ಪಿಸಿಕೊಳ್ಳಲು ಸಾಧ್ಯವೇ ರೂಪ? ಅಯ್ಯೋ ಪಾಪಿ, ಕೊನೆಗೂ ನನಗೆ ಮೋಸ ಮಾಡ್ಬಿಟ್ಟಿಯಾ? ಸೇರಿನ ವಿದ್ಯೆ ಕಲಿತವಳಿಗೆ ಹಾವಿನ ವಿದ್ಯೆ ಕಟ್ಟಲಿಲ್ಲ. ಹಾವಿನ ಹುತ್ತದಲ್ಲಿ ಕೈ ಹಾಕಿ ಕತ್ತಿಸಿಕೊಂಡು ಹೋಗ್ಬೇಕು ನೀನು. ಮುಂದಿನ ಜನ್ಮದಲ್ಲಿ ಎಲ್ಲಾ ವಿದ್ಯೆ ಕಲಿತು ಬಾ. ಗುಡ್ ಬಾಯ್. ಹಾಕ್ತೀನಿ. ನಿಂತ್ಕೊಳ್ಳೋ ಪಾಪಿ. ಯಾಕೆ? ಮತ್ತೇನು ಬೇಕಾಗಿದೆ ನಿನಗೆ? ಇದು ನನ್ನ ಮೊದಲನೆಯ ಗುಂಡು. ನನ್ನ ಒಳ್ಳೆಯ ತಾಳಿ ಕಟ್ತೀನಿ ಅಂತ ಹೇಳಿ ನನಗೆ ಮೋಸ ಮಾಡಿದಕ್ಕೆ ನನ್ನ ಮಗದಲ್ಲಿ ಮಗುವನ್ನು ಹುಟ್ಟಿಸಿ ಕೊನೆಗೆ ಅದಕ್ಕೆ ನನಗೂ ಯಾವ ಸಂಬಂಧ ಇಲ್ಲ ಅಂತ ಹೇಳ್ದಲ್ಲ. ನಿನ್ನನ್ನು ನಂಬಿ ಈ ನನ್ನ ಪ್ರೀತಿಗೆ ಮೋಸ ಮಾಡಿದೆಯಲ್ಲ. ಗುಡಿಯಲ್ಲಿ ಬೆಲೆ ಇದೆ